ನಮಸ್ಕಾರ ವೀಕ್ಷಕರೇ, ನಾನು ಸುಜಾ ರಘುನಾಥ್. ವೆಲ್ಕಮ್ ಟು ಮೈ ಚಾನೆಲ್ ಬ್ಲೂ ವೇವ್ಸ್ ಆಕ್ಯುಪ್ರೆಷರ್ ಅಂಡ್ ಆರಿಕ್ಯುಲರ್ ಸೆಂಟರ್ ಬ್ಯಾಂಗ್ಳೂರ್. ಇವತ್ತಿನ ಟಾಪಿಕ್ ಅಲ್ಲಿ ನಮ್ಮ ಮಂಡಿ ನೋವೇನಕ್ಕಾಗತ್ತೆ, ಇದ್ರ ಜೊತೆ ಈ ಕಟ್ಕಟ ಅಂತ ಸೌಂಡ್ ಬರುತ್ತಲ್ಲ, ಏನಕ್ಕೆ ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಯಾರಿಗೆ ಈ ನೀಸಲ್ಲಿ ಕಟ್ಕಟ ಅಂತ ಸೌಂಡ್ ಬರುತ್ತೋ ಆದರೆ ಇವ್ರಿಗೆ ಪೇನ್ ಇಲ್ಲ ಅನ್ನೋರ್ಗೆ ನೀವು ನನ್ನ ಪಾರ್ಟ್ 1 ವಿಡಿಯೋನ ನೋಡಬೇಕು. ಇದರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ವೀಕ್ಷಿಸಿ ವೀಕ್ಷಕರೇ. ಈಗ ನಾವು ಈ ತರ ಸೌಂಡು ಬಂದು ಇದ್ರ ಜೊತೆ ಸ್ವೆಲ್ಲಿಂಗು, ರೆಡ್ನೆಸ್ಸು, ಸ್ಟಿಫ್ನೆಸ್ಸು ಈ ತರದೆಲ್ಲ ಇದ್ರೆ ಯಾರ್ಯಾರಿಗೆ ಬರ್ಬೋದು ಅಂತ ನಾವು ನೋಡೋಣ. ಯಾರು ತುಂಬಾ ಈ ವೆಯ್ಟ್ ಲಿಫ್ಟಿಂಗ್ ಮಾಡ್ತಾರೋ, ಆಮೇಲೆ ಈ ಜಾಗರ್ಸ್ ಅಲ್ಲಿ, ಸ್ಪೋರ್ಟ್ಸ್ ಪರ್ಸನ್ಗಳ ಹತ್ರ, ಆಮೇಲೆ ಯಾರಿಗೆ ಈ ವೈಟಮಿನ್ ಡಿ ಮತ್ತೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಇರುತ್ತೋ ಅಂಥವರಲ್ಲಿ. ಇದಲ್ಲದೆ ಕೆಲವು ಸಪ್ಲೈಯರ್ಸ್ನ ನೋಡಿರ್ಬೋದು, ಪಾಪ ಅವರು ಮೆಟ್ಲು 2nd ಫ್ಲೋರು 3rd ಫ್ಲೋರು ದೊಡ್ಡ ದೊಡ್ಡ ಬಾಕ್ಸಸ್ಗಳನ್ನ ಎತ್ಕೊಂಡು ಹೊರ್ಕೊಂಡು ಸ್ಟೆಪ್ಸ್ ಹತ್ತುತ್ತಾ ಇರ್ತಾರೆ. ಸೊ ವೆಯ್ಟ್ ಎಲ್ಲ ಅವ್ರ ಕಾಲ್ ಮೇಲೆ ತುಂಬಾ ಬೀಳ್ತಾ ಇರುತ್ತೆ. ಅಂಥವ್ರಲ್ಲೂ ನಾವು ಈ ಪ್ರಾಬ್ಲಮ್ನ ನೋಡ್ಬೋದು. ಇದಲ್ಲದೆ ಯಾರಿಗೆ ಇಂಜುರಿ ಆಗಿದ್ಯೋ, ರೀಸೆಂಟ್ ಆಗಿ ಇಂಜುರಿ ಆಗಿರ್ಬೋದು, ಇಲ್ಲ ನೀ ಸರ್ಜರಿ, ಈ ತರ ಯಾರೇ ಆಗಿರ್ಬೋದು ವೀಕ್ಷಕರೇ, ಇಂಥವ್ರಿಗೆ ಈ ತರ ಸೌಂಡು ಮತ್ತೆ ಸ್ವೆಲ್ಲಿಂಗು, ಸ್ಟಿಫ್ನೆಸ್ಸು ಕೂಡ ಬರೋ ಚಾನ್ಸಸ್ ಇದೆ ಇವ್ರಿಗೆಲ್ಲ. ಈಗ ವೀಕ್ಷಕರೇ, ಇದಲ್ಲದೆ ಈ ಯಾರು ತುಂಬಾ ದಪ್ಪ ಇರ್ತಾರಲ್ಲ ಅವರು ನೋಡಿ, ಅವ್ರ ಬಾಡಿ ವೆಯ್ಟ್ ಎಲ್ಲ ನೀ ಮೇಲೆ ಬಿದ್ದು ಅವ್ರಿಗೂ ಕೂಡ ಈ ಪ್ರಾಬ್ಲಮ್ ಬರೋ ಸಾಧ್ಯತೆಗಳಿದೆ. ಯಾರ್ಯಾರಿಗೆ ಈ ತರ ಪ್ರಾಬ್ಲಮ್ ಇದೆಯೋ ಆಕ್ಯುಪ್ರೆಷರ್ ಅಲ್ಲಿ ಯಾವ ಪಾಯಿಂಟ್ ಹಾಕೋಬೇಕು ಅಂತ ನೋಡೋಣ. ಈ ಪಾಯಿಂಟ್ ವೀಕ್ಷಕರೇ ನಮ್ಮ ಪಾಮ್ ಮೇಲಿದೆ, ಬ್ಯಾಕ್ ಸೈಡು, ಮಿಡಲ್ ಫಿಂಗರ್ ಇಲ್ಲಿ ನೋಡಿ, ಉಗುರ್ ಕೆಳಗಡೆನೆ ಟಿಪ್ಪಲ್ಲೇ, ಉಗುರ್ ಟಿಪ್ಪಲ್ಲೇ ಟುವರ್ಡ್ಸ್ ಇಂಡೆಕ್ಸ್ ಫಿಂಗರ್ ಈ ಪಾಯಿಂಟ್ ಇದೆ. ಇದು ವೀಕ್ಷಕರೇ ಬೈಲ್ಯಾಟ್ರಲ್, ಅಂದ್ರೆ 2 ಕೈಲೂ ಈ ಪಾಯಿಂಟ್ಸ್ ಇದೆ. ಫಸ್ಟ್ ಈ ಪಾಯಿಂಟ್ ನಾವು ಸ್ಟಿಮ್ಯುಲೇಟ್ ಮಾಡಿ ಪೇಪರ್ ಟೇಪ್ ಮೇಲೆ ಬಿಯಾಲ್ ಮ್ಯಾಗ್ನೆಟ್ ವೈಟ್ ಕಲರ್ ಪಾರ್ಟ್ ಸ್ಕಿನ್ ಟಚ್ ಆಗೋ ತರ ಹಾಕೋಬೇಕು. ಸುಮಾರು ನಾವು 6 ರಿಂದ 8 ಗಂಟೆ ಕಾಲ ಪ್ರತಿದಿನ ನೀವು 2 ಕೈಗೂ ಮ್ಯಾಗ್ನೆಟ್ಸ್ ಹಾಕೊಳ್ಬೇಕು. ಮತ್ತೆ ವೀಕ್ಷಕರೇ, ನೀವು ನಿಮ್ಮ ಡಯಟ್ ಅಲ್ಲಿ ಈ ಮೆಗ್ನೀಷಿಯಂ ರಿಚ್ ಫುಡ್ಸ್, ವೈಟಮಿನ್ ಸಿ ರಿಚ್ ಫುಡ್ಸ್ ಎಲ್ಲ ತುಂಬಾ ಅಡ್ ಆನ್ ಮಾಡಬೇಕು. ಇದ್ರ ಜೊತೆ ಸ್ವಲ್ಪ ಜಿಂಜರು ಇದೆಲ್ಲ ನೀವು ಜಾಸ್ತಿ ತಿಂತಾ ಇದ್ರೆ ನಿಮ್ಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಇವತ್ತಿನ ವಿಡಿಯೋಲಿ ಇಷ್ಟೇ ವೀಕ್ಷಕರೇ. ಥ್ಯಾಂಕ್ ಯು.